ಎಸ್ ಈಗೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ ಅಶೋಕ ಗಸ್ತಿ ಜೊತೆಗೆ ಈರಣ್ಣ ಕರಾಡಿಗೆ ರಾಜ್ಯಸಭೆ ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ ಕಮಿಟಿಯಲ್ಲಿ ನಾವು ಕೆಲವರ ಹೆಸರುಗಳನ್ನು ಸೂಚಿಸಿದ್ವಿ ಆದರೆ ಪ್ರಧಾನಿ ನೇತೃತ್ವದ ಸಂಸದೀಯ ಸಭೆ ಕಾರ್ಯಕರ್ತರ ಹೆಸರಿಗೆ ಇದೀಗ ಸೂಚನೆಯನ್ನು ನೀಡಲಾಗಿದೆ ಅಂತ ಒಂದು ಮಾಹಿತಿ ನಮಗೆ ಸಿಗ್ತಾ ಇರತಕ್ಕಂತದ್ದು ಗಮನಿಸ್ತಾ ಇದ್ದೀವಿ ಅಶೋಕ ಗಸ್ತಿ ಜೊತೆಗೆ ಈರಣ್ಣ ಕರಾಡಿಗೆ ರಾಜ್ಯಸಭೆ ಟಿಕೆಟ್ ನೀಡಿರತಕ್ಕಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ ಕಮಿಟಿಯಲ್ಲಿ ನಾವು ಕೆಲವರ ಹೆಸರುಗಳನ್ನು ಸೂಚಿಸಿದ್ವಿ ಆದರೆ ಪ್ರಧಾನಿ ನೇತೃತ್ವದ ಸಂಸದೀಯ ಸಭೆ ಕಾರ್ಯಕರ್ತರಿಗೆ ಮಣೆ ಹಾಕಿದೆ ಸಾಮಾನ್ಯ ಕಾರ್ಯಕರ್ತರ ಹೆಸರು ಕೂಡ ಇಲ್ಲಿ ಸೂಚಿಸಲಾಗಿತ್ತು ಈ ಹಿನ್ನೆಲೆಯಲ್ಲಿ ಸಾಮಾನ್ಯ ಕಾರ್ಯಕರ್ತರ ಹೆಸರನ್ನು ಕಳುಹಿಸಿ ಕೊಟ್ಟಿದ್ವಿ ಅಂತಿಮವಾಗಿ ಈರಣ್ಣ ಕಡಾಡಿ ಜೊತೆಗೆ ಅಶೋಕ ಗಸ್ತಿಗೆ ಟಿಕೆಟ್ ನೀಡಲಾಗಿದೆ ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರು ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ನೆನ್ನೆ ಈ ಒಂದು ಟಿಕೆಟ್ ಘೋಷಣೆಯಾಯಿತು ರಾಜ್ಯಸಭೆಗೆ ಸಂಬಂಧಪಟ್ಟಂತೆ ಆ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಸಹ ಶಾಕಿಗೆ ಒಳಗಾದ್ರು ಯಾಕಂದ್ರೆ ರಾಜ್ಯ ಬಿಜೆಪಿ ನಾಯಕರು ಶಿಫಾರಸು ಮಾಡಿದಂತಹ ಹೆಸರೇ ಬೇರೆ ಹೈಕಮಾಂಡ್ ಕೊನೆಗೆ ಘೋಷಣೆ ಮಾಡಿದಂತಹ ಹೆಸರೇ ಬೇರೆ ಎಲ್ಲರ ಅಚ್ಚರಿಗೂ ಈ ಒಂದು ಇಬ್ಬರ ಹೆಸರುಗಳು ಕಾರಣವಾಗಿತ್ತು ಯಾಕಂದ್ರೆ ಸಾಮಾನ್ಯ ಕಾರ್ಯಕರ್ತರು ಇಷ್ಟು ವರ್ಷಗಳ ಕಾಲ ಪಕ್ಷಕ್ಕೋಸ್ಕರ ದುಡಿದಂತಹ ಉತ್ತರ ಕರ್ನಾಟಕ ಭಾಗದ ಇಬ್ಬರ ಹೆಸರನ್ನು ಅಂತಿಮವಾಗಿ ಬಿಜೆಪಿ ಹೈಕಮಾಂಡ್ ಘೋಷಣೆಯನ್ನು ಮಾಡಿತು ಒಂದು ದೊಡ್ಡ ಕಾರ್ಯಕರ್ತರಿಗೆ ಕೊಡುಗೆನ ಕೊಟ್ಟಿದ್ದಾರೆ ಅದಕ್ಕಾಗಿ ಪ್ರಧಾನಿ ನರೇಂದ್ರ ಮೋದಿ ಜಿ ಅವರಿಗೆ ನಮ್ಮ ಪಕ್ಷದ ಅಧ್ಯಕ್ಷ ನಡ್ಡಾ ಅವರಿಗೆ ಹಾಗೆ ಅಮಿತ್ ಶಾ ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ ಅವರಿಬ್ಬರು ಈಗ ನಾಮಪತ್ರ ಸಲ್ಲಿಸ್ತಾರೆ ಆ ನಾಮಪತ್ರ ಸಲ್ಲಿಸೋಕ್ಕೋಸ್ಕರ ನಾನು ಬಂದಿದ್ದೇನೆ ರಾಜ್ಯಸಭೆ ಒಳಗಡೆ ಅವರಿಬ್ಬರು ಒಳ್ಳೆ ಕೆಲಸ ಮಾಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ ಬಹುಶಃ ಈ ಭಾರತೀಯ ಜನತಾ ಪಾರ್ಟಿ ಮಾತ್ರ ಇಂಥ ತೀರ್ಮಾನ ತಗೊಳ್ಳೋಕ್ಕೆ ಸಾಧ್ಯ ಇದೆ ಸಾಮಾನ್ಯ ಕಾರ್ಯಕರ್ತರು ಅವಕಾಶ ಮಾಡಿಕೊಡೋದು ನಾವು ನಮ್ಮ ಕೋರ್ ಕಮಿಟಿಯಲ್ಲಿ ಕೆಲವು ಹೆಸರುಗಳನ್ನು ಕಳಿಸ್ಕೊಟ್ಟಿದ್ದೆ ಆದರೆ ಅಂತಿಮವಾಗಿ ನನ್ನ ಜೊತೆ ರಾಜ್ಯದ ರಾಷ್ಟ್ರೀಯ ಅಧ್ಯಕ್ಷರು ಚರ್ಚೆ ಮಾಡಿ ಸಾಮಾನ್ಯ ಕಾರ್ಯಕರ್ತರಿಗೆ ಈ ಬಾರಿ ರಾಜ್ಯಸಭಾ ಸೀಟ್ ಕೊಡಬೇಕು ತೀರ್ಮಾನ ಮಾಡಿದ್ದೇವೆ ಅಂತ ನನ್ನ ಜೊತೆ ಚರ್ಚೆ ಮಾಡಿದ್ರು ಆ ಚರ್ಚೆ ನಂತರ ಈ ಇಬ್ಬರದ್ದು ಹೆಸರು ಫೈನಲೈಸ್ ಆಗಿದೆ ಅವರಿಗೆ ನಾಮಪತ್ರ ಸಲ್ಲಿಸ್ತಾ ಇದ್ದಾರೆ ಅವ್ರು ಶುಭ ಆಗಲಿ ಅಂತ ಹಾರೈಸ್ತೀವಿ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಕೇಂದ್ರದ ನಾಯಕರು ಪಕ್ಷದ ಸಾಮಾನ್ಯ ಕಾರ್ಯಕರ್ತರಿಗೆ ರಾಜ್ಯಕ್ಕಾಗಿ ಪ್ರಧಾನಿ ನರೇಂದ್ರ ಮೋದಿ ಜಿ ಅವರಿಗೆ ನಮ್ಮ ಪಕ್ಷದ ಅಧ್ಯಕ್ಷ ನಡ್ಡಾ ಅವರಿಗೆ ಹಾಗೆ ಅಮಿತ್ ಶಾ ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ ಅವರಿಬ್ಬರು ಈಗ ನಾಮಪತ್ರ ಸಲ್ಲಿಸ್ತಾರೆ ಆ ನಾಮಪತ್ರ ಸಲ್ಲಿಸೋಕ್ಕೋಸ್ಕರ ನಾನು ಬಂದಿದ್ದೇನೆ ರಾಜ್ಯಸಭೆ ಒಳಗಡೆ ಅವರಿಬ್ಬರು ಒಳ್ಳೆ ಕೆಲಸ ಮಾಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ ಬಹುಶಃ ಈ ಭಾರತೀಯ ಜನತಾ ಪಾರ್ಟಿ ಮಾತ್ರ ಇಂಥ ತೀರ್ಮಾನ ತಗೊಳ್ಳೋಕ್ಕೆ ಸಾಧ್ಯ ಇದೆ ಸಾಮಾನ್ಯ ಕಾರ್ಯಕರ್ತರು ಅವಕಾಶ ಮಾಡಿಕೊಡೋದು ನಾವು ನಮ್ಮ ಕೋರ್ ಕಮಿಟಿಯಲ್ಲಿ ಕೆಲವು ಹೆಸರುಗಳನ್ನು ಕಳಿಸ್ಕೊಟ್ಟಿದ್ದೆ ಆದರೆ ಅಂತಿಮವಾಗಿ ನನ್ನ ಜೊತೆ ರಾಜ್ಯದ ರಾಷ್ಟ್ರೀಯ ಅಧ್ಯಕ್ಷರು ಚರ್ಚೆ ಮಾಡಿ ಸಾಮಾನ್ಯ ಕಾರ್ಯಕರ್ತರಿಗೆ ಈ ಬಾರಿ ರಾಜ್ಯಸಭಾ ಸೀಟ್ ಕೊಡಬೇಕು ತೀರ್ಮಾನ ಮಾಡಿದ್ದೇವೆ ಅಂತ ನನ್ನ ಜೊತೆ ಚರ್ಚೆ ಮಾಡಿದ್ರು ಆ ಚರ್ಚೆ ನಂತರ ಈ ಇಬ್ಬರದ್ದು ಹೆಸರು ಫೈನಲೈಸ್ ಆಗಿದೆ ಅವರಿಗೆ ನಾಮಪತ್ರ ಸಲ್ಲಿಸ್ತಾ ಇದ್ದಾರೆ ಅವ್ರು ಶುಭ ಆಗಲಿ ಅಂತ ಹಾರೈಸ್ತೀವಿ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಕೇಂದ್ರದ ನಾಯಕರು ಪಕ್ಷದ ಸಾಮಾನ್ಯ ಕಾರ್ಯಕರ್ತರಿಗೆ